ಜಸ್ಟ್ 2.75 CRನಲ್ಲಿ ಹೊಸದಾಗಿ ಆಲ್ಮೋಸ್ಟ್ 3600 ಸ್ಕ್ವೇರ್ ಫೀಟಲ್ಲಿ ಡ್ಯೂಪ್ಲೆಕ್ಸ್ ಮನೆ ಕನ್ಸ್ಟ್ರಕ್ಟ್ ಮಾಡಿಕೊಡ್ತಾ ಇದ್ದೀವಿ. ಅದು ನಮ್ಮ ಫೇಮಸ್ ಸರ್ ಎಂ ವಿಶ್ವೇಶ್ವರಯ್ಯ BDA ಲೇಔಟ್ನಲ್ಲಿ. ಈ ಸೈಟ್ 30-40 ವೆಸ್ಟ್ ಫೇಸಿಂಗ್ ಆಗಿರುತ್ತೆ, 30 ಫೀಟ್ ರೋಡ್ ಇರುತ್ತೆ ಅಂಡ್ 80 ಫೀಟ್ ರೋಡ್ಗೆ ಡೈರೆಕ್ಟ್ ಕನೆಕ್ಷನ್ ಇದೆ. ನಿಯರ್ ಬೈ ನಿಮಗೆ ರಿಲಯನ್ಸ್ ಫ್ರೆಶ್, ಹಾಸ್ಪಿಟಲ್, ಉಳ್ಳಾಳ್ ಲೇಕ್ ಅಂಡ್ ಹಲವಾರು ಎಮ್ಯುನಿಟೀಸ್ ಇದೆ. ಸೊ ತಡ ಮಾಡದೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಸ್ಲಾಟ್ ಬುಕ್ ಮಾಡಿ. ಥ್ಯಾಂಕ್ ಯು.